ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಗೃಹಿಣಿಯ ಕಲಿಕೆ. ಫ್ರೆಂಡ್ಸ್, ಇದನ್ನ ನಾನು ಒಂದು ಕುಕಿಂಗ್ ಟಿಪ್ಸ್ ಅನ್ನ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಡುಗೆ ಮಾಡಬೇಕಾದ್ರೆ ಉಪ್ಪೇನಾದ್ರು ಜಾಸ್ತಿ ಹಾಕ್ಬಿಟ್ರೆ ತಲೆ ಕೆಡಿಸ್ಕೋಬೇಡಿ. ಅದಕ್ಕೆ ಒಂದು ಟಿಪ್ಸ್ ಅನ್ನ ನಾನು ನಿಮಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ಕೆಲವು ಆಹಾರದಲ್ಲಿ ಉಪ್ಪು ಮತ್ತು ಖಾರ ಜಾಸ್ತಿ ಆದಾಗ ಅದಕ್ಕೆ ನೀರನ್ನು ಹಾಕ್ತಾರೆ, ಬಟ್ ನೀರು ಹಾಕಿದ್ರೆ ಏನೂ ಪ್ರಯೋಜನ ಆಗಲ್ಲ. ಅಂತ ಟೈಮ್ನಲ್ಲಿ ನಾವು ಉಪ್ಪನ್ನ ಹೇಗೆ ಕಡಿಮೆ ಮಾಡೋದು ಅಂತ ಒಂದು ಟಿಪ್ಸ್ ಅನ್ನ ಹೇಳ್ತೀನಿ. ಸೊ ಹೀಗೆ ನನ್ನ ಗೃಹಿಣಿ ಕಲಿಕೆ ಚಾನಲ್ ನೋಡ್ತಾ ಇರಿ. ಮೊದಲು ಅದಕ್ಕೆ ನಾವು ಟೊಮೊಟೊವನ್ನು ಹಾಕ್ಬೋದು. ಈ ತರಕಾರಿಯನ್ನು ಉಪ್ಪು ಹೆಚ್ಚಾದ ಅಡಿಗೆಯಲ್ಲಿ ಸಾಮಾನ್ಯವಾಗಿ ಮಿಶ್ರಣ ಮಾಡಲಾಗುತ್ತೆ. ಯಾಕೆಂದರೆ ಟೊಮೊಟೊ ಆಹಾರದ ರುಚಿಯನ್ನು ಹಾಳು ಮಾಡುವುದಿಲ್ಲ, ಬದಲಿಗೆ ಇನ್ನಷ್ಟು ಆಹಾರದ ರುಚಿಯನ್ನು ಉತ್ತಮಗೊಳಿಸುತ್ತದೆ. ಒಂದು ವೇಳೆ ಮನೆಯಲ್ಲಿ ಟೊಮೊಟೊ ಇಲ್ಲದಿದ್ದರೆ ಟೊಮೊಟೊ ಸಾಸನ್ನು ಸಹ ಬಳಸ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಯಾವುದು ಅಂದರೆ ನಿಂಬೆ ರಸವನ್ನು ಆಹಾರದಲ್ಲಿ ಉಪ್ಪು ಹೆಚ್ಚಾದಾಗ ಅದರ ರುಚಿಯನ್ನು ಕಡಿಮೆ ಮಾಡಲು, ಅಂದರೆ ಉಪ್ಪನ್ನು ಕಡಿಮೆ ಮಾಡಲು ನಾವು ನಿಂಬೆ ರಸನ ಸಹ ಬಳಸ್ಬೋದು. ಸೊ ತುಂಬಾನೇ ಈಸಿ ಅಲ್ವಾ. ನೆಕ್ಸ್ಟ್ ಹಸಿ ಆಲೂಗೆಡ್ಡೆ. ಯಾವುದೇ ಆಹಾರದಲ್ಲಿ ಉಪ್ಪು ಹೆಚ್ಚಾಗಿದ್ದಾಗ ಅದಕ್ಕೆ ಹಸಿ ಆಲೂಗೆಡ್ಡೆನ ಹಾಕಿ ಸ್ವಲ್ಪ ಹೊತ್ತು ಸ್ಟವ್ ಮೇಲೆ ಬಿಸಿ ಮಾಡಿದರೆ ಆಲೂಗೆಡ್ಡೆ ಉಪ್ಪನ್ನು ಹೀರಿಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸಾಂಬಾರು ಪದಾರ್ಥಗಳಲ್ಲಿ ನಾವು ಅನೇಕ ಆಹಾರಗಳಲ್ಲಿ ಬಳಸುವುದರಿಂದ ಪದಾರ್ಥಗಳನ್ನು ನೀವು ಅಕಸ್ಮಾತಾಗಿ ಹೆಚ್ಚು ಉಪ್ಪನ್ನು ಬಳಸಿದರೆ ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ಸಾಂಬಾರು ಪದಾರ್ಥಗಳಲ್ಲಿ ಇರುತ್ತೆ. ಸೊ ಆಹಾರಕ್ಕೆ ಹೆಚ್ಚಿನ ಮಸಾಲೆಯನ್ನು ಸೇರಿಸಬಹುದು. ಇದರಿಂದ ನಾವು ಯಾವ್ದಾರ ಒಂದು ಫುಡ್ಡಲ್ಲಿ ಉಪ್ಪು ಹೆಚ್ಚಾಗಿ ಹಾಕಿದ್ರೆ ಆ ಉಪ್ಪನ್ನು ಹೀರ್ಕೊಳ್ಳುವಂಥ ಶಕ್ತಿ ಈ ಸಾಂಬಾರು ಪದಾರ್ಥಗಳಿಗೆ ಇದೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಟೊಮೊಟೊವನ್ನು ಬಳಸ್ಬೋದು, ನಿಂಬೆ ರಸ, ಆಲೂಗೆಡ್ಡೆನ ಬಳಸ್ಬೋದು, ಸಾಂಬಾರು ಪದಾರ್ಥಗಳನ್ನ ಬಳಸ್ಬೋದು, ನಿಂಬೆ ರಸವನ್ನು ಬಳಸ್ಬೋದು. ಸೊ ಈ ರೀತಿ ನಾವು ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನಾವು ಅಡುಗೆನಲ್ಲಿ ಹಾಕಿರುವಂಥ ಉಪ್ಪನ್ನು, ಅತಿಯಾದ ಜಾಸ್ತಿ ಹಾಕಿರುವಂಥ ಉಪ್ಪನ್ನು ಅವಾಯ್ಡ್ ಮಾಡ್ಬೋದು. ಸೊ ಹೀಗೆ ನನ್ನ ಗೃಹಿಣಿ ಕಲಿಕೆ ಚಾನಲ್ನ ನೋಡ್ತಾ ಇರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಬೆನಿಫಿಟ್ಸ್ ಜೊತೆ ಬರ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು.